ನೀನೇನು ಸಹಜ ಇದೆಯೋ ಅಥವಾ ಸತಿ ಇಲ್ಲದೇ ಇದೆಯೋ? ಎಲ್ಲೋ ನಟಿ, ಮೊದಲೇ ಮಲಯಾಳ, ಮಲಯಾಳದಲ್ಲಿ ಮಾಕಂದ ಪಲ್ಲವ, ಮಾಕಂದ ಪಲ್ಲವದಲ್ಲಿ ಮಲ್ಲಿಗೆ ಮೊಗ್ಗು, ಮಲ್ಲಿಗೆ ಮೊಗ್ಗಿನಲ್ಲಿ ಮದಾರಿಕುಳ, ಮದಾರಿಕುಳದಲ್ಲಿ ಮೆಲ್ಲೆಡೆ, ಮೆಲ್ಲೆಡೆಯಲ್ಲಿ ಮಂದಮಾರುತ, ಮಂದಮಾರುತದ ಮೇಲೆ ಮನ್ಮಥನೂ ಆದರೆ ಮುಂದೇನು ಗತಿ? ಕುದುರೆಯಂತೆ ಹೋಗುತ್ತಿದ್ದ ಆ ಲೋಕೈಕವೇನೂ ಆದ ಅರ್ಜುನನನ್ನೇ ನಿಮ್ಮ ಪ್ರಮೀಳಾದೇವಿ ಅರ್ಧಗಟ್ಟಿ ಎಲ್ಲಿ ಸೌಮ್ಯ ಸಾಕ್ಷಿಯಿಂದ ಹೊಗಳಿಸ್ಕೊಳ್ತೀಯಲ್ಲ, ನಿನ್ನ ಬಿಲ್ಲಾತನವನ್ನ ನನ್ನೆದುರಿಗೆ ತೋರಿಸಿದ್ದು ಧನುರ್ಧಾರಿಯಾಗಿರುವುದನ್ನು ನೋಡಿದರೆ ಆ ಯುಧಿಷ್ಠರನ ಅಶ್ವಮೇಧೆಯಾಗುವು ಪೂರ್ಣಗೊಳ್ಳುವಂತೆ ಕಾಣುವುದಿಲ್ಲ. ಪ್ರಿಯನೇ, ಅರ್ಜುನ ಜೀವಂತನಾಗಿರ್ಬೇಕಾದ್ರೆ ಯುಧಿಷ್ಠಿರನ ಯಾಗಕ್ಕೆ ಕುಂಠಕ ಹೋಗುತ್ತೆ? ಜೀವಂತವಾಗಿ ಬೇರೆ ಪ್ರಯೋಜನ? ಈ ಪುಣ್ಯಾತಿಥಿ ಪ್ರಮೀಳಾದೇವಿ ಆತನನ್ನ ಯಾರ್ಯಾರ ಮನೆಯಲ್ಲಿ ಎಷ್ಟೆಷ್ಟು ಬರೆಯೋದಕ್ಕೆ ಕಳಿಸ್ತಾಳೋ ನಾ ಕಾಣ. ಹೆದರಬೇಡ, ಅವರ ಯುದ್ಧ ಪ್ರಣಯ ಕಲಹದ ಹಾಗೆ ಪೂರೈಸಿತು. ಅರ್ಜುನ ಪ್ರಮೀಳೆಯನ್ನ ಪಾಳಿಧರಣ ಮಾಡಿಕೊಳ್ಳಲು ಸಂಧಿ ಮಾಡಿಕೊಂಡಿದ್ದಾನೆ. ಇದೇನು ಹೀಗೆ ಹೇಳುತ್ತಿರುವೆ? ಕುರುಕ್ಷೇತ್ರದ 18 ಅಕ್ಷೋಹಿಣಿ ಸೈನ್ಯವು ಆ ಭೀಷ್ಮ, ದ್ರೋಣ, ಕರ್ಣ, ಶಲ್ಯ, ಅತಿರಥ ಮಹಾರಥರ ಇದ್ದ ಕಡೆಗೆ ಸಂಧಿ ಮಾಡಿಸುವುದಕ್ಕೆ ಆ ಕೃಷ್ಣನ ಕೈಯಲ್ಲೇ ಆಗದೆ ಹೋಯಿತು. ಅಂಥದ್ರಲ್ಲಿ ಈ ಮಲಯಾಳದಲ್ಲಿ ಧನಂಜಯರು ತಾನಾಗಿಯೇ ಸಂಧಿ ಮಾಡಿಕೊಂಡರೆ ಆ ಶ್ರೀಕೃಷ್ಣನಂತೆ ಕಡಿಯುವುದಕ್ಕೆ ಹಾವು, ಹಡೆಯುವುದಕ್ಕೆ ದೊಣ್ಣೆ, ಎರಡೂ ತಾನೇ ಆಗುತ್ತಾ ಸಂಧಿಯನ್ನ ನಟಿಸಿದರೆ ಸಂಧಿಯಾಗುತ್ತೆ. ಈಗಿನ ಸಂಧಿಯನ್ನ ಮಾಡಿಸಿದವರು ಯಾರು? ಯಾರು ಮತ್ಯಾರು? ಆ ಮನ್ಮಥರಾಜ. ಹೀಗೆ ಹೇಳುತ್ತೇವೆ, ಆ ಜನ್ಮ ದ್ವೇಷಗಳಂತೆ ಕಿವಿವರೆಗೆ ಬಾಣಗಳನ್ನು ಎಳೆದೆಳೆದು ಬಿಡುತ್ತಿದ್ದರಲ್ಲ, ಅಂತವರಿಗೆ ಸಂಧಿ ಮಾಡಿಸಲು ಆ ಮನ್ಮಥನ ಕೈಲಾಗಿದೆ. ಇಬ್ಬರ ಗುದ್ದಾಟ ಮೂರನೆಯವರಿಗೆ ಲಾಭ. ಒಬ್ಬರನ್ನೊಬ್ಬರು ಗೆಲ್ಲಬೇಕೆಂದು ಅವರು ತಮ್ಮ ಅಸ್ತ್ರ ಶಸ್ತ್ರ ಸಾಯಕಗಳಿಂದ ಸಾಹಸವನ್ನು ತೋರಿಸ್ತಾ ಇದ್ದಾರೆ. ಇವರಲ್ಲಿ ನಿನ್ನ ಸಾಹಸವನ್ನು ಕೊಂಚ ತೋರಿಸು ಎಂದು ಆ ಮನ್ಮಥರಾಜನು ತನ್ನ ಒಂದು ಬಾಣವನ್ನು ಮೆಲ್ಲಗೆ ಎಳೆದು ಬಿಟ್ಟ. ಪುಷ್ಪ ಬಾಣದೆದುರಿಗೆ ಪಾಶುಪತಾಸ್ತ್ರ ನಿಲ್ಲುವುದೇ? ಇದೇನು ಭ್ರಾಂತಿಯೋ ನಿಜವೋ? ಪ್ರಿಯನೇ, ಕೈಗಿರುವುದಕ್ಕೆ ಕನ್ನಡಿ ಯಾಕೆ ನೋಡು, ಈಗಾಗಲೇ ಅರ್ಜುನನಿಗೆ ಪಿತ್ತ ನೆತ್ತಿಗೇರಿ ಹಲ್ಕಿದ್ದು ಪ್ರಮೀಳಾದೇವಿಯನ್ನ ಬೆಳೆತಾ ಬರ್ತಾ ಇದ್ದಾನೆ. ಇಲ್ಲಿ ಆ ಆಸ್ತಿಗಳನ್ನು ತೋರಿಸು, ನಡೆ. ಇಲ್ಲೇ ನಡೆ ಹೋಗೋಣ. ನನ್ನ ಕ್ರೂರ ಬಾಳಗಳಿಂದ ನಿನ್ನ ದ್ರೋಣನ್ನು ನೋಯಿಸಿದ ಘಾತುಕತನವನ್ನು ಮನ್ನಿಸು. ಅಯ್ಯೋ, ಮನ್ಮಥ ಧ್ವಂಸಿಯಾದ ಆ ತ್ರಿಪುರಾಂತಕನ ಮೇಲೆ ತೊಟ್ಟಂತಹ ಘೋರ ಸಾಯಕಗಳನ್ನು ಅಂಗಜನ ಮುಂಗೈಗಿನಿಯಾದ ನಿನ್ನ ಕೋಮಲಾಂಗಕ್ಕೆ ಗುರಿ ಇಟ್ಟಿದ್ದಕ್ಕಾಗಿ ನಾನು ಪಶ್ಚಾತ್ತಾಪ ಪಡುತ್ತಿರುವೆ. ಮನ್ನಿಸು, ಮನ್ನಿಸು. ಓ ಪಲ್ಲಗ ವೇಣಿ, ಮೋಸ ಹೋಗಿರುವುದು ಪುರಾಣ ಪ್ರಸಿದ್ಧವಾಗಿರುವುದು. ಓಹೋ,
ದುಷ್ಯಂತನ ಕತೆ ತಾನೆ. ಭರತ ವಂಶದಲ್ಲಿ ಯಾರಿಗೆ ಯಾರು ಕಡಿಮೆ? ಆ ಚಿತ್ರಾಂಗದೆಯೊಬ್ಬಳು ವರಿಸಿದ ಆರಭ್ಯ ಗಂಡನ ದಾರಿಯನ್ನೇ ಕಾಯುತ್ತಿರುವಳಲ್ಲ. ಪ್ರಿಯೆ, ಹಾಗೆ ಆಗಲಿ. ಈಗ ಹೋಗಿ ಅಣ್ಣನಾದ ಧರ್ಮಜನೆ ಆಗುವನು ಪೂರೈಸಿ ಮತ್ತೆ ಬಂದು ವರಿಸುವೆ. ನಿಮಗೆ ಪ್ರೇಮಾಸ್ಪದಳಾದ ಆ ದೃಪದತ್ತನೇ ಏನು ಬಿಟ್ಟಿರಲಾರದೆ ಅಣ್ಣನ ಮೇಲೆ ನೆವು ಹಾಕುವಂತೆ ತೋರುವುದು. ಓ, ಇನ್ನು ಆ ದೃಪದತ್ತನೆಯೇ ಹೆಸರು ನೆತ್ತಬೇಡ. ಬಿಲ್ಲನಿಡಿದು ನಾನು ಅವಳನ್ನು ಗೆಲ್ಲಲು ಅವಳು ನನಗೆ ನಲ್ಲೇ ಆದಳು. ಅವಳಲ್ಲಿ ಪ್ರೇಮವೆಂದರೇನು? ಓ ನಲ್ಲೇ, ನೀನು ನನ್ನ ಬಿಲ್ಲನೆತ್ತಿ ಗೆಲ್ಲಲು ಇನ್ನು ಇಲ್ಲೇ ನಿಲ್ಲುವೆನು. ಆದರೆ ನಿನ್ನೊಡನೆ ಈ ಹಸಿ ಪತ್ರ ವ್ರತದಲ್ಲಿ ಎಷ್ಟು ದಿವಸ ಕಾಲ ಕಳೆಯಬೇಕು ಹೇಳು. ಬಹುಕಾಲವಲ್ಲ, ನಾಲ್ಕೇ ದಿವಸ. ಬರುವ ಪೂರ್ಣ ಚಂದ್ರೋದಯದ ದಿವಸ ಸುದಿವಸವಾಗಿರುವುದು, ಅಂದು ನನ್ನನ್ನು ವರಿಸುವೆ. ನಾಲ್ಕು ದಿವಸ? ತಿರಸ್ಕರಿಸಲ್ಪಟ್ಟ ಆ ಊರ್ವಶಿ ಕೊಟ್ಟ ಶಾಪಕ್ಕಿಂತಲೂ ಪುರಸ್ಕರಿಸಲ್ಪಟ್ಟ ನೀನು ಕೊಟ್ಟ ವರವು ಕಠಿಣವಾಗಿ ಬಾಧಿಸುತ್ತಿದೆಯಲ್ಲ. ಪರಿಹಾರವಾಗುವುದಕ್ಕೆ ನಾಲ್ಕು ಯುಗಗಳು ಬೇಕಲ್ಲ. ಕರ್ಪಿನ ಬಿಲ್ಲೊಂದೆತ್ತು ಆರ್ಭಟಿಸಲ್ ಸ್ಮರಣು ಸೋತೆ ಮುಂದವ ನಿನ್ನಿ ಪುಡ್ಪಿನ ಬಿಲ್ಲೆ ಎಡೆತ್ತು ತಾಳ್ಪಡಿಸುತ್ತಿರಲು ರಮಣೀ ಎಂತ ಸಹಿಪೆ. ಸಹಿಸು ಸಹಿಸು ಎಲೆ ಸಾರತಿ ಇತ್ತವ. ದೇವಿ, ಬರುವ ಪೂರ್ಣ ಚಂದ್ರೋದಯದ ದಿವಸ ವಸಂತ ಮಂಟಪದಲ್ಲಿ ಮನ್ಮಥ ಸಾಕ್ಷಿಯಾಗಿ ನಮಗೆ ವಿವಾಹ ಮಹೋತ್ಸವವು ನಡೆಯುವುದು. ಅದಕ್ಕಾಗಿ ಪುರವನ್ನು ಶೃಂಗಾರ ಮಾಡುವಂತೆ ಡಂಗುರವನ್ನು ಹಾಕಿಸು. ಆಟ ಪಾಠಗಳಿಂದ ನಮಗೆ ವಿನೋದವನ್ನುಂಟು ಮಾಡುವಂತಹ ರಸಿಕರಾದವರಿಗೆ ಬಹುಮಾನವಾಗುವುದೆಂದು ಸಾರಿಸು. ಹಾಗೆ ಆಗಲಿ. ರಮಣ ಪ್ರಿಯೆ, ಮಳೆಯಾಗಿ ಮೂರು ಯುಗಗಳನ್ನ ಮೂರು ಗಳಿಗೆಯಂತೆ ಕಳೆಯಬಹುದು. ಅಗೋ ಕಿತ್ತನು ಯಾರ ಪ್ರಜೆಗಳು ಬರುತ್ತಿರುವಂತೆ ತೋರುವುದು. ಅವರನ್ನು ನೋಡಿದರೆ ಮನ್ಮಥನ ಹಾವಳಿ ಹೇರಳವಾಗಿರುವಂತೆ ತೋರುತ್ತಿದೆ. ಆಹಾ, ಎಂತ ಸುದಿವಸ! ಯುದ್ಧರಂಗವಾಗಿದ್ದುದು ವಸಂತ ಮಂಟಪವಾಯಿತು. ಲೋಕದಲ್ಲಿ ಯುದ್ಧಗಳೆಲ್ಲ ಹೀಗೆ ಇರಬಾರದೆ. ಅವರು
ವಿಶ್ವಾಸ ನಿನ್ನಲ್ಲಿದೆ. ನಾನು ಇವಳನ್ನ ವಹಿಸುತ್ತೇನೆ, ನೀನು ಇವಳ ಅಪ್ಪನನ್ನೇ ಮದುವೆ ಆಗು. ಎಲ್ಲ ಅಪಹಾಸಿಕ ಜಯಂತ. ಹೌದು, ಅವನಲ್ಲಿ ನನ್ನ ವಿಶ್ವಾಸವಿದೆ. ಅದು ನನಗೆ ಸಂಬಂಧಪಟ್ಟದ್ದೆಲ್ಲವನ್ನು ಅವನ ವಶ ಮಾಡುವಳು. ಇವಳು ನನ್ನವಳು, ನನ್ನ ಮಗಳು, ನನ್ನ ಅಧಿಕಾರಕ್ಕೆ ಒಳಪಟ್ಟವಳು. ಇವಳನ್ನು, ಇವಳ ಮೇಲಿರ್ತಕ್ಕಂಥ ಸರ್ವ ಸ್ವತಂತ್ರವನ್ನು ನನ್ನ ವಿಶ್ವಾಸವು ವಸಂತನ ವಶ ಮಾಡುವುದು. ದೇವಿ, ನಾನು ಇವನ ಹಾಗೆ ಕುಲೀನ. ನನ್ನ ಭಾಗ್ಯ ಇವನ ಭಾಗ್ಯಕ್ಕಿಂತ ಹೆಚ್ಚಲ್ಲದಿರಬಹುದು, ಕಡಿಮೆಯಂತೂ ಅಲ್ಲ. ಈ ಮೋಹನಾಗಿಯಲ್ಲಿ ನನ್ನ ವಿಶ್ವಾಸ ಇವನ ವಿಶ್ವಾಸಕ್ಕಿಂತ ಹೆಚ್ಚಾಗಿದೆ. ಈ ಅಲ್ಪ ವಿಷಯಗಳನ್ನೆಲ್ಲ ಬಿಡಿ, ಮುಖ್ಯವಾಗಿ ಕೈಯವೆಯ ವಿಶ್ವಾಸ ನನ್ನಲ್ಲಿದೆ. ಈ ವಸಂತ ಅವನ ಎದುರಿಗೆ ಹೇಳುತ್ತೇನೆ ಕೇಳಿ. ಆ ನಾಯರ ಮಗಳು ಪತ್ನಿಯನ್ನ ಬಯಸಿ ಅವಳಲ್ಲಿ ಮೋಹವನ್ನು ಎಬ್ಬಿಸಿ ಅವಳನ್ನ ಅಲ್ಲಿಯೇ ಬಿಟ್ಟು ಇಲ್ಲಿ ಬಂದಿದ್ದಾನೆ. ಆ ಪದ್ಮಿನಿಯೋ ಪಾಪ ಈ ಚಪರನ್ನೇ ವಹಿಸಬೇಕು ಅಂತ ಪ್ರಾಣ ಬಿಡುತ್ತಿದ್ದಾಳೆ. ಕೇಳಿದೇವಿ, ಕೇಳಿ. ನಿಜ, ಇದು ನನ್ನ ಕಿವಿಯವರೆಗೂ ಬಂದಿದೆ. ಅದಕ್ಕಾಗಿ ವಸಂತರ ಸಂಗಡ ಮಾತನಾಡಬೇಕೆಂದಿದ್ದೇನು. ಸ್ವಂತ ವಿಷಯಗಳೇ ವಿಶೇಷವಾಗಿದ್ದ ಕಾರಣ ಅವಕಾಶವಾಗಲಿಲ್ಲ. ಮೇನವ ವಸಂತರೇ, ಈಗ ನೀವಿಬ್ಬರು ನನ್ನ ಜೊತೆಯಲ್ಲಿ ಬನ್ನಿ. ನಿಮಗಿಬ್ಬರಿಗೂ ಹೇಳಬೇಕಾದ ರಹಸ್ಯಗಳು ಉಂಟು. ಕೈಲವೇ, ತಂದೆಯೇ ಇಚ್ಛಾನುಸಾರ ನಡೆಯುವುದಕ್ಕೆ ಮನಸ್ಸು ಮಾಡಿ, ಇಲ್ಲದಿದ್ದರೆ ಲೋಕ ಸಂಬಂಧವೇ ತಪ್ಪಿ ಓಡಿ. ಇದನ್ನು ತಪ್ಪಿಸಲು ನನ್ನಿಂದಲೂ ಸಾಧ್ಯವಿಲ್ಲ. ಮೇನವ ವಸಂತರೇ, ಈಗ ನೀವಿಬ್ಬರು ಮುಂದೆ ಕೇಳಿ. ನಿಮ್ಮಿಂದ ನನ್ನ ವಿವಾಹಕ್ಕೂ ಕೊಂಚ ಸಹಾಯವಾಗಬೇಕಾಗಿ ಅದನ್ನು ನಿಮ್ಮ ಸ್ವಂತ ವಿಷಯಗಳನ್ನು ಹೇಳುವೆನು. ನಡೆಯಿರಿ. ರಮಣ ಪ್ರಿಯೆ, ಮಲೆಯಾದ ಮಂದ ಮಾತನ್ನು ನಮಗೆ ಮಾತ್ರವೇ ಅಲ್ಲ ಇಲ್ಲಿನ ವಿನೋದಗಳನ್ನು ನೋಡುವೆಯಂತೆ ನಡೆಯಿರಿ. ಕಬ್ಬಿನ ಕುಬ್ಬಿನಾಡೆಯು ಖಂಡಿತವಾಗಿಯೂ ಬರುವೆ.
ಮಾತು ಸಂಗತಿ ಏನು ನಂತರ ಬೇಕಾದ್ರೆ ನಿಮ್ಮೆಲ್ಲರ ಹೆಸರು ಕರೀಲಿ.
ನಾಟಕ ರಾಮವರ ಮಲ್ಲೀಲಾವತಿ ಚರಿತ್ರೆ ಅಂತ. ನಾಟಕವೇನೋ ತುಂಬಾ ದೊಡ್ಡದು, ಅದನ್ನೆಲ್ಲ ಆಡೋದು ಪುರುಷೊಟ್ಟೆ ಅಂತ ಹೇಳ್ತಾರೆ. ಅದಕ್ಕಾಗಿ ಅದರ ಇನ್ನಾಗಿ ಸಂಖ್ಯೆಯಿಂದ ಒಂದು ಪುಟ್ಟ ನಾಟಕ ಮಾಡಿದ್ದೀನಿ. ಆಗಿದೆ ತುಂಬಾ ಚೆನ್ನಾಗಿದೆ. ನೀವು ಮಾಡಿದ ಚಾಲಕ್ಕೆ ಅದು ಸರಿ. ಆ ನಾಟಕದ ಹೆಸರೇನು? ಸಮಾಧಿ ಪರಿಣಯ. ಸಮಾಧಿ ಪರಿಣಯ? ಸಮಾಧಿಯಲ್ಲಿ ಪರಿಣಯೋ ಅಥವಾ ಪರಿಣಯದಲ್ಲಿ ಸಮಾಧಿ? ಮಾಯಾಚಾರ ಹಿಂಗ ನಾಟಕ ಇರೋದುಂಟೆ ನಾಗಪ್ಪನವ್ರೇ. ಅದ್ರ ಸಂಗತಿ ನೀವೇ ಬಂದ್ರಿ. ಕಥಾ ನಾಯಕನಾದ ರಾಮವರ್ಮನು, ನಾಯಕಿಯಾದ ಲೀಲಾವತಿಯು ಪರಿಣಯಕ್ಕಾಗಿ ಸಮಾಧಿಗೆ ಹೋಗುವರು. ಪರಿಣಯಕ್ಕೆ ಮುಂಚೆ ಸಮಾಧಿಯಾಗುವರು, ಸಮಾಧಿಗೆ ಮುಂಚೆ ಪರಿಣಯವಾಗಿರುವುದು. ಅದ್ರ ಸಂಗತಿ ನೀವೇನು ಬಂದ್ರಿ? ಆ ಮಹಾನಾಟಕದ ಸಾರವನ್ನೆಲ್ಲ ಪಟ್ಟಿಳಿಸಿ ನವರಸಭರಿತವಾದ ಒಂದು ಪುಟ್ಟ ನಾಟಕ ಮಾಡಿದ್ದೀನಿ. ಯಾಗಿದೆ ಅಂತೀರಾ? ಹೆಂಗೈತಿ? ಎದೆ ಬಿಚ್ಚಿ ಹೋಗುವುದು. ಆದ್ರೆ ದಂಗಾರ ಮಾಯಾಚಾರ್ಯ ಮಾಡಲು ಮಾಡಿ ನವರಸಭರಿತವಾಗಿ ಮಾತ್ರ ಮಾಡಿ ಇನ್ನು ಮೂರು ರಸ ಯಾಕ್ಬಿಟ್ರಿ? ಅವು ಮೂರು ಸೇರಿದ ಡಜನ್ ಭರ್ತಿ ಆಗಿಬಿಟ್ಟಿರ್ತಾರೆ. ಸಜ್ಜ ರಸ, ಪಾದ ರಸ, ರಾಮರಸ. ನಾಗಪ್ಪ ಸಿದ್ಧವಾಗಿದ್ದಾರೆ. ನೀನು ಬಂದಿದ್ ಬಾಳೆ ಮತ್ತೂ ದರ್ಜಿ ಸಂತುರಾಗಣ್ಣವಾ. ಈಗ ಅಸ್ತಿತ್ವವಾಗಿದ್ದೇನೆ. ಮೂರು ಸರಿ ಯಾಕೆ ಕತ್ತರಿಸಿ? ಮಡಿವಾಳ ಮಾತಯ್ಯ, ನೀನು ಬಂದಿದ್ ಬಾಳೆ. ಇನ್ನ ಅವ್ರ ಬಟ್ಟೆಗಳಿಗೆ ಕಾಣದೇ ಬೇಕಾಗಿಲ್ಲ. ನೀನು ಅವ್ರ ಬಟ್ಟೆಗಳನ್ನ ಹಾಕೊಂಡು ಒಳ್ಳೆ ಶಿಸ್ತುಗಾರನಾಗಿ ಬಾ. ನೀನೇ ರಾಮವರ್ಮನ್ ಪಾಠ ತಿಳಿದುಕೊಳ್ಳಂತೆ. ರಾಮವರ್ಮನ್ ರಾಜ ಪಾತ್ರಯ್ಯ ಒಳ್ಳೆ ಸೊಗಸುಗಾರ ಪುಟ್ಟಶ್ಯಾಮಿ. ಮೋಹದಲ್ಲಿ ಮುಳುಮುಳುಗಿ ಮೋಹ ಸಂಕಟದಿಂದಲೇ ಒತ್ತಾಡ. ಈ ಅಲ್ಸ ರಾಜ ಪಾತ್ರ ಮಾಡ್ತಾನೆ. ಇವನು ಕಣ್ಣಿ ಕಣ್ಣಿ ಚುಚ್ಚಿದ್ರೆ ಹನಿ ನೀರು ಬಿಡೋದಿಲ್ಲ. ಇವ್ನು ಶೋಕ ತೋರಿಸ್ತಾನೆ. ಕೆರೆ ಬಟ್ಟೆ ಒಗೆಯುವ ಅಗಸಲಿಗಿಲ್ಲದ ನೀರು ತಲೆ ಕೆರೆಯುವ ಹಜಾಮ ಬಟ್ಟಲಿದೆಯೇನೋ. ನಾನು ರಾಜನಾಗಲಿದ್ರೆ ನಮ್ಮೂರು ದೊಡ್ಡ ಕೆರೆ ನೀರಿನೆಲ್ಲ ನೋಡುವ ಅವರ ಕಣ್ಣಲ್ಲೇ ಕೆಡುತ್ತಿ. ಕಡುತ್ತೆ ಲೇ ನಿನ್ನ ನಾರಿಗೆ ತಾನೇ ಬರಳಾಯ್ತನು. ನಿಜವಾಗಿ ನೀರಿಗೆ ಹಾರಬಲ್ಲೇನೋ. ಹಾಡಪ್ಪ ನಾಗಪ್ಪ ಒಳಗಿದೆ
ಯಾರೋ ಮಾನವರು
ನಾನು ಮನೋಜ, ಅವರ ಕಣ್ಣಿಗೆ ಕಾಣುವುದಿಲ್ಲ. ನಾನು ಇಲ್ಲೇ ನಿಂತು ಅವರ ಚರ್ಯೆಗಳನ್ನು ಗಮನಿಸುತ್ತೇನೆ. ಆ ಮೋಹನಾಗಿ ಕೈರವೆಯ ನಿಲುಗಳು ಅವರಿಬ್ಬರು ಈ ವನಾಂತರಕ್ಕೆ ಓಡಿ ಹೋದರಿಂದ ಇಲ್ಲ. ಎಲ್ಲಿ ತೋರಿಸು, ಇನ್ನೂ ನನ್ನ ಹಿಂದೆ ಬರಬೇಡ, ಹೊರಟು ಹೋಗು. ನಾನು ನಿನ್ನನ್ನು ಆಕರ್ಷಣೆಗೈಯುತ್ತಿರುವೆ. ಒಲ್ಲೆ ಬೇಡ, ಹೋಗು, ನಡೆ, ತೊಲಗೆಂದು ನಿನಗೆ ಸಾರಿ ಸಾರಿ ಹೇಳುತ್ತಿಲ್ಲವೆ. ದಯವಿಟ್ಟು ಹೊರಟು ಹೋಗು. ಬಿಡು, ನೀನೆಲ್ಲ ಮಾಲಗಿರು, ನಿನಗೆ ಕೊಂಚವು ಮರ್ಯಾದೆ ಇಲ್ಲ. ಮನೆ ಬಿಟ್ಟು ಬಾಗಿಲು ಬಿಟ್ಟು ನಿನ್ನಲ್ಲಿ ಗೌರವವಿಟ್ಟಿಲ್ಲದ ಒಬ್ಬ ಹುಡುಗನೇ ಇದೆ. ಕತ್ತಲಲ್ಲಿ ನಿರ್ಜನ ಪ್ರದೇಶವಾದ ಈ ವನಾಂತರಕ್ಕೆ ಬರಲು ನಿನಗೆ ನಾಚಿಕೆ ಆಗೋದಿಲ್ಲ. Yeah.
ಕಂಡ ಕಂಡರು ಹೆತ್ತಿರವಲ್ಲದ ಒಂದು ಕಾರಣ
ಒಂದು ಬಾತಿಯ ತಾನೆ ಬಿದ್ದು ಬಿದ್ದು ಇವ ಬೇಡುವ ಮುಂತ ಎದ್ದೆ ಗಣ್ಣಿಗೆ ಈ ಮತ್ತು ಎದ್ದೆ ಗಣ್ಣಿಗೆ ಈ ಮತ್ತು ಎಂದು ಮೆಲಿದ ನನ್ನ ಹಿಂದೆ ಬರಬೇಡ ಬರಬೇಡ ತೊಲಗು ಹಾಳಾಗಿ ಹೋಗು ಯಾರಿಗೆ ಕೈರವೆ ಮೋಹನಾಗಿ ಈ ಹುಚ್ಚು ಓಡಾಟದಲ್ಲಿ ಉಸಿರು ಸಿಕ್ಕಿಕೊಂಡ ಹಾಗಾಯ್ತು ಪ್ರಾರ್ಥನೆ ಹೆಚ್ಚಿದ ಹಾಗೆಲ್ಲ ಫಲಿತಾಂಶ ಕಡಿಮೆಯಾಗುತ್ತಿದೆ ಆ ಕೈರವಿಯ ಪುಣ್ಯವಂತೆ ಅವಳು ಎಲ್ಲಿದ್ದರೂ ಸುಖದಿಂದ ಹೇ
ಪ್ರಾರಂಭವಾಯಿತು. ಇನ್ನು ಕ್ರಮವಾಗಿ ನಡೆದುಡುಗಲಿ ಪ್ರಾಕ್ಟೀಸ್ ಮಾಡೋಣ. ಏನು ನೆನೆಬಾರದ ನಾಗಪ್ಪನವರೇ, ಈ ನಿಮ್ಮ ಸಮಾಧಿ ಪ್ರಣಯ ಕಾರಣದಲ್ಲಿ ಸಂಗತಿಗಳಿವೆ. ಯಾವ ಅವು ಹೆಂಗಸರಿಗೆ ಸರಿ ಹೋಗುವಂತೆ ಕಾಣುವುದಿಲ್ಲ. ಯಾಕೆ? ಮೊದಲನೇದಾಗಿ ಕಥಾನಾಯಕರಾದ ರಾಮವರ್ಮ ಕಣ್ಣೆದರಿಗೆ ಪ್ರಾಣ ಬಿಡ್ತಾರಲ್ರಿ. ಆದ್ರೇನು ಕಡೆಗೆ ಜೀವಂತನ ಆಗುದಿಲ್ವೇ? ಜೀವಂತನ ಅಂದ್ರೆ ಪ್ರಯೋಜನ ಏನು? ವಿಷಾನ ಪಟ್ಟಲ್ಲಿ ಕಲಿಸಿ ಕುಡಿಯೋದು, ಜನರಿಗೆ ಸತ್ತ ಹೊರಟು ಮಾಡೋದಿಲ್ಲ. ಹೌದೌದು, ಅವರೆಲ್ಲ ಮದುವೆ ಸಂಬಂಧದಲ್ಲಿ ಇರ್ತಾರೆ. ಶಿವ ಪೂಜೆಯಲ್ಲಿ ಕರಡಿ ಬಿದ್ದಂಗ ಆದಿತ್ತು. ಹೌದ್ರಣ್ಣ, ಅದ್ ಸರಿಯಲ್ಲ. ಆಟ ಆಡೋದೆಲ್ಲ ಆಡಿ ಸಾಯೋದ್ ಮಾತ್ರ ಬಿಟ್ಬಿಡ. ಅದನ್ನ ಯಾಕೆ ಬಿಡ್ಬೇಕು? ಅದಕ್ಕೊಂದು ನಿಷ್ಕಂಬ ಸೇರಿಸಿದ್ರೆ ಆಯ್ತು. ಯಾವ್ದಪ್ಪ ನಿಷ್ಕಂಬ? ನಾಟಕದಲ್ಲಿ ವಿಷ ಕೊಡುದು ನಿಜವಾಗಿ ಪ್ರಾಣ ಬಿಡೋದಿಲ್ಲ, ಅದು ಬರೀ ಬಟ್ಟೆ ಎಂದು ಸುಸೂತ್ರ ಹೇಳುವ. ಅದು ಸಾಧ್ಯ ಇದ್ರೆ ನಾನು ರಾಮವರ್ಮನೆ ಅಲ್ಲ, ಮಡಿವಾಳ ಮಾಚಯ್ಯ ಅಂತ ಹೇಳ್ತೀನಿ. ನಾನು ರಾಮವರ್ಮ ಅಲ್ಲ, ಮಡಿವಾಳ ಮಾತ ಅಂತ ಹೇಳಿದ್ರೆ ಮೈಲಿಗೆ ಮುಂದೆ ಎಲ್ಲಿ ಅಂತ ಕೇಳಿದ್ರೆ ಏನು ಹೇಳ್ತೀಯ? ಮಡಿವಾಳಿಯ ಮೈಲಿಗೆ ಮುಂದೆ ಸಂತೂರ ಅಂತ ಇದ್ದಾರೆ. ಇದು ಚಂದ್ರವೇಶಕ್ಕೆ ಕಂಬರ್ ಕಡೆ ಸಿದ್ಧವಾಗಿದ್ದಾನೆ.
ಕಿಟಕಿ ಗೋಡೆ ವಿಷಯ ಕೂಗಬೇಕು. ಅದನ್ನೆಲ್ಲ ನಾ ಸರಿ ಮಾಡ್ತಾನೆ, ಒಂದ್ ಸರಿ ಪ್ರಾಕ್ಟೀಸ್ ಮಾಡೋಣ. ರಾಮರ್ಮ ನೀನ್ ಮದ ಮಾಡೋ ಇಲಾವತಿ ಆಗು. ಈ ಕಂಬಳಿ ಒಡೆಯದ ರತಿದೇವಿಯ ತೊಟ್ಟಿಲ ಹತ್ರ ಇವರು ಸಂತೆ ಕಟ್ಟಿರುವುದೇನು? ಆಟಾಡುವಂತಿದೆ. ಹಾಗಾದರೆ ನಾನು ನೋಟಕನಾಗುತ್ತೇನೆ, ಅಗತ್ಯ ಬಿದ್ದರೆ ನಾನು ಒಂದು ಪಾರ್ಕ್ ಮಾಡ್ತೇನೆ. ರಾಮಮ್ಮ ಶುರು ಮಾಡೋ ಲೀಲಾವತಿ. ಎಲ್ಲೋ ಲೀಲಾವತಿ ಕಂಜಸು ನಯನೆ ಕಂಜಸು ನಯನೆ ಕಂಜಸು ನಯನೆ ಕಂಜಸು ನಯನೆ ಪುಡಿಯೋದೆ ನಾಲ್ಕೆ ಗಜ ಮುಂದೆ ಬಾರೋ ಕಟ್ಟುಡಿಯ
ಹೇಳಿದವನಿಗೆ ಹಿಂಡಿದೆಯೋ? ಓಹೋ, ಆ ಕೆಲಸವೂ ಆಯಿತು. ನೀವು ಹೇಳಿದವನ ಕಣ್ಣಿಗೆ ಆ
ಹೂವಿನ ರಸವನ್ನ ಹಿಂಡಿದೇನು. ಆ ಹುಡುಗಿಯು ಅವನ ಸಮೀಪದಲ್ಲೇ ಮಲಗಿರೋಳು. ಅವನು ಕಣ್ಬಿಟ್ಟೊಡನೆ ಮೊದಲು ಅವಳನ್ನೇ ಕಾಣುತ್ತಾನೆ. ಅದೋ ಯಾರೋ ಬರುತ್ತಿರುವರು. ನಾನು ಹೇಳಿದ ಹುಡುಗ ಇವನೇ. ನಾನು ನೋಡಿದ ಹುಡುಗಿ ಇವಳೆ. ಆದರೆ ಹುಡುಗ ಅವನಲ್ಲ. ನಿನ್ನಲ್ಲಿ ಮೋಹಗೊಂಡಿರುವ ನನ್ನನ್ನು ಈ ರೀತಿ ಯಾತಕ್ಕೆ ತಿರಸ್ಕರಿಸುತ್ತಿರುವೆ? ನಿನಗೆ ಶತ್ರುವಾದವನಿಗೆ ಹೀಗೆ ಮಾಡುವುದು ಯುಕ್ತ? ಇದುವರೆಗೆ ಕದಲಿಸುತ್ತಾ ಮಾತಾಡಿದೆ, ಇನ್ನು ಮುಂದೆ ಶಪಿಸದೇ ಪ್ರಾಜ್ಞೆ ತೋರುವುದು. ನಿನ್ನ ದ್ವೇಷ ತೀರಿಸಿಕೊಂಡಕ್ಕಾಗಿ ರಾತ್ರಿ ಮಲಗಿದ್ದಾಗ ಜಯಂತನನ್ನು ನೀನು ಕೊಂದಿರುವುದು ತೋರುವುದು. ಅವನನ್ನು ಕೊಂದಿದರೆ ನನ್ನನ್ನು ಕೊಂದು ಹಾಕು. ಆದರೆ ನನ್ನನ್ನು ಕೊಲ್ಲುತ್ತಿರುವ ಕೊಲೆ ಪಾತಕಿಯಾದ ನೀನು ಭುವನ ಮೋಹಿನಿಯಾಗಿ ಕಾಣುವೆ ನನ್ನ ಕಂಗಳಿಗೆ. ನಾಯಿ, ಇನ್ನು ತೊಲಗಾಚೆ. ನಿನ್ನ ನಡತೆಯು ಹೆಣ್ಣಿನ ಸ್ಥಾನವನ್ನು ಮೀರುತ್ತಿರುವುದು. ಎಲ್ಲ ಪಾಪಿ, ನೀನು ಅವನನ್ನು ಕೊಂದು ಬಿಟ್ಟೆಯಾ? ನಿಜವಾಗಿ ಹೇಳು, ಸತ್ಯ ಹೇಳು. ಎಚ್ಚರವಾಗಿದ್ದಾಗ ಅವರ ಮುಖವನ್ನೇ ನೋಡದೇ ಇದ್ದ ನೀನು ರಾತ್ರಿ ಮಲಗಿದ್ದಾಗ ಅವನನ್ನು ಕೊಂದು ಬಿಟ್ಟೆಯಾ? ಆಹಾ, ಎಂಥ ಪರಾಕ್ರಮಶಾಲಿ! ಕೈರವೇ, ನೀನು ಅಕಾರಣವಾಗಿ ನನ್ನ ಮೇಲೆ ಕೋಪಿಸಿಕೊಂಡು ನಿನ್ನ ಉಗ್ರತನವನ್ನು ತೋರುತ್ತಿರುವೆ. ನಾನು ಜಯಂತನನ್ನು ಕೊಂದಿಲ್ಲ. ಹಾಗಾದ್ರೆ ಅವನು ಎಲ್ಲಿದ್ದಾನೆ ಹೇಳು. ಹಾಗೆ ಹೇಳುವುದರಿಂದ ನನಗಾಗುವ ಪ್ರಯೋಜನವೇನು? ನಿನಗಾಗುವ ಪ್ರಯೋಜನವೋ? ನನ್ನನ್ನು ಎಂದೆಂದಿಗೂ ನೋಡದೆ ಇರುವ ಸುಖ ನಿನಗೆ ದೊರಕುವುದು ನೀಚ. ಸಿಟ್ಟಿನಲ್ಲಿರುವವಳ ಬೆನ್ನಟ್ಟಿ ಹೋದರೆ ಪ್ರಯೋಜನವಿಲ್ಲ. ಸ್ವಲ್ಪ ಹೊತ್ತಿನಲ್ಲಿ ಮಲಗಿದ್ದು ನನ್ನ ವ್ಯಾಕುಲ ಹೃದಯವನ್ನು ನಿದ್ರೆಯಿಂದ ಸಂತೈಸುವೆನು. ಕೈರವೆಯಲ್ಲಿ ಮೋಹಗೊಂಡಿದ್ದಿ, ಇದನ್ನ ನಾನು ಬಲ್ಲೆ, ನೀನು ಬಲ್ಲೆ. ನೋಡು, ಈ
ಕ್ಷಣದಲ್ಲಿ ಭೈರವೆಯಲ್ಲಿ ನನಗಿದ್ದ ಪ್ರೀತಿಯನ್ನೆಲ್ಲ ತೊರೆದು ಅವಳನ್ನು ನಿನಗೇ ಬಿಟ್ಟಿದ್ದೇನೆ. ಅದೇ ರೀತಿ ಪದ್ಮಿನಿಯನ್ನು ನನಗೆ ಬಿಟ್ಟುಕೊಡು, ಇವಳನ್ನು ನಾನು ಪ್ರೀತಿಸುತ್ತೇನೆ. ಪದ್ಮಿನಿ, ನಾನು ಸಾಯುವವರೆಗೂ ನಿನ್ನಲ್ಲಿ ನನ್ನ ಪ್ರೀತಿ ಸ್ಥಿರವಾಗಿರುತ್ತದೆ. ಜಯಂತ, ನಿನ್ನ ಕೈರವೆಯನ್ನು ನೀನೇ ಇಟ್ಟುಕೊಡು, ನನ್ನ ಪದ್ಮಿನಿಯನ್ನು ನನಗೆ ಬಿಟ್ಟುಕೊಡು. ನನಗೆ ಕೈರವೆಯಲ್ಲಿದ್ದ ಮೋಹವೆಲ್ಲ ಬಯಲಾಗಿ ಹೋಯಿತು. ಅವಳಲ್ಲಿ ನನ್ನ ಮೋಹವು ಸತ್ರವಾಸಿಯಂತಿತ್ತು. ಈಗ ಅದು ತನ್ನ ಸ್ವಗೃಹವಾದ ಈ ಪದ್ಮಿನಿಯಲ್ಲಿ ನೆಲೆಗೊಂಡಿದೆ. ಪದ್ಮಿನಿ ಸುಳ್ಳು, ಜಯಂತ ಜೋಗೆ ಕಷ್ಟಕ್ಕೆ ಗುರಿಯಾಗಿ ನಿನಗೆ ತಿಳಿಯದೇ ಇರುವುದನ್ನು ನೀನು ತಿಳಿಯಬೇಡ. ಅಗೋ, ನಿನಗೆ ಪ್ರಿಯಳಾದವ ಆಗಲೇ ಬರ್ತಿದ್ದಾಳೆ. ಮೋಹ ಪೀಡಿತನಾದನಲ್ಲ, ಹೇಗೆ ನಿಲ್ಲಲಿ ಹೇಳು. ನನ್ನನ್ನು ಅಗಲಿಸುವ ಮೋಹ ಅದು ಯಾವುದು? ಈ ನಿಶೆಯನ್ನು ನಿಶಾಪತಿಗಿಂತಲೂ ಹೆಚ್ಚು ಕಾಂತಿಗೊಳಿಸುತ್ತಿರುವ ಈ ಚಂದ್ರಮುಖಿಯಲ್ಲಿನ ಮೋಹ. ನಿಲ್ಲುಪತ್ತೀನಿ, ನನ್ನನ್ನು ಹಿಂಬಾಲಿಸಿ ಯಾಕೆ ಬಂದೆ? ನಿನ್ನಲ್ಲಿ ಜಿಗುಪ್ಸೆ ಹುಟ್ಟಿ ನಿನ್ನನ್ನು ಬಿಟ್ಟು ಬಂದೆನೆಂದು ಗೊತ್ತಾಗಲಿಲ್ಲವೇ? ಮನಃಪೂರ್ವಕವಾಗಿ ನೀನು ಈ ರೀತಿ ಹೇಳುವಂತೆ ಕಾಣೆ, ಇದು ನಿಜವಾಗಿರಲ್ಲ. ಗೊತ್ತಾಯ್ತು, ಈ ಮೂರು ಜನ ಸೇರಿ ನನ್ನ ಹಾಸ್ಯ ಮಾಡಬೇಕೆಂದಿರು. ಏ ಕೈರವೆ, ಕೇಳಾಯೇ, ಇವ್ರ ಜೊತೆ ನೀನು ಸೇರ್ಕೊಂಡು ನಿನ್ನ ಅನಾಥವಾದ ವ್ಯಕ್ತಿಯನ್ನ ಈ ರೀತಿ ಹಾಸ್ಯ ಮಾಡುತ್ತೇನೆ. ನಮ್ಮ ನಮ್ಮ ಸ್ನೇಹ ಗೆಳತನ ಎಲ್ಲ ಬಿಟ್ಟು ಇವ್ರ ಜೊತೆ ನೀನು ಸೇರಿದೀಯಾ? ಕೈರವೆ, ನಾವಿಬ್ರು ಒಂದೇ ಧ್ವನಿಯಲ್ಲಿ ಹಾಡಿದ್ವಲ್ಲೆ, ಒಂದೇ ತೊಟ್ಟಿನಲ್ಲಿ ಹುಟ್ಟಿದ ಎರಡು ಸುತ್ತಿನ ಹೂವಿನಂತೆ ಬೆಳೆದವಲ್ಲೆ, ಅಂತ ಸ್ನೇಹವನ್ನು ಬಿಟ್ಟು ಇವ್ರ ಜೊತೆ ನೀನು ಈ ರೀತಿ ನನ್ನ ಹಾಸ್ಯ ಮಾಡುತ್ತೇನೆ. ಇದರಿಂದ ನಾನು ಮಾನಿಗೆ ಉಡೆತ ಗುಜಾರಿ ಅಮ್ಮ, ನಾನು ಗುಜಾರಿ, ನೀನು ಮೇಲೆ ಬಂದ ಗೌಡ ಬಂದ, ನಾನು ಗುಜಾರಿ.
ಬಂದದ್ದ ನಾನು ಹತ್ರ ಹೇಳಿದೆ, ಅವನು ನಿನ್ ಹಿಂದೆ ಬಂದ, ನಾನು ಬಂದೆ. ಬಂದದ್ದಕ್ಕೆ ಬುದ್ಧಿ ಬಂತು. ಇನ್ನು ನಮ್ಮ ದಾರಿ ಹಿಡಿದು ನಾನು ಹೋಗ್ತೀನಿ. ದಯ ಮಾಡಿ ನನ್ನ ಸಹವಾಸಕ್ಕೆ ಬರಬೇಡ. ಅಯ್ಯೋ ದೇವರೇ, ಇದೆಲ್ಲ ಏನು? ಪ್ರಿಯಾ ಜಯಂತ ಎಂದಿರು ನೀನೇನು ಮೋಸ ಹೋದೆಯೋ ಇಲ್ಲ ನಿನ್ನ ತುಂಟತನವನ್ನು ತೋರಿಸ್ತೀನಿ. ದೇವ, ನಾನು ನಿಜವಾಗಿಯೂ ಮೋಸ ಹೋದೆ. ಮಲಯಾಳದವನ ಕಣ್ಣಿಗೆ ಹಿಂಡು ಮುಂದೆಂದು ನೀವು ಅಪ್ಪಣೆ ಕೊಟ್ರಿ, ಅದರದ್ದೇ ನಾನು ಮಾಡಿದೆ. ಅದು ಹೀಗಾಯಿ. ಇದರಲ್ಲಿ ನನ್ನದೇನು ತಪ್ಪಿರುವುದು? ಆದರೆ ಇವನ ಗರಿಬಿಲಿಯು ಮಾತ್ರ ನೋಡುವುದಕ್ಕೆ ಆನಂದಕರವಾಗಿ. ಚಿಂತೆ ಇಲ್ಲ, ಜಾಗ್ರತೆ ಮಾಡಿ. ಈ ಮೋಹ ಪೀಡಿತರು ಜಗಳ ಮಾಡುವುದಕ್ಕೆ ತಕ್ಕ ಸ್ಥಳವನ್ನು ಹುಡುಕುವುದಕ್ಕಾಗಿ ಹೋದಂತ ನನ್ನನ್ನು ಕಂಡೆಯಷ್ಟೇ. ನೀನು ಹೋಗಿ ಅದಕ್ಕೆ ಅವಕಾಶ ಕೊಡದೆ ಜಗತ್ತಿಗೆ ಕತ್ತಲೆಯನ್ನು ತೋರಿಸಿ. ಆ ಒಬ್ಬರಿಗೊಬ್ಬರು ಕೇಳು ಮಾಡದ ಹಾಗೆ ಆ ಸ್ಪರ್ಧಿಗಳನ್ನ ಅಗಲಿಸಿ ನಿದ್ರೆ ಹೋಗುವಂತೆ ಮಾಡು. ನಿದ್ರೆ ಮಾಡುವಾಗ ಜಯಂತನ ಕಣ್ಣಲ್ಲಿ ಆ ಹೂವಿನ ರಥವನ್ನು ಹಿಂಡು. ನೀವಿಷ್ಟು ಮಾಡುವಂತರಲ್ಲಿ ನಾನು ಆ ರತಿದೇವಿಯ ಬಳಿ ಹೋಗಿ ಆ ಗಂಧರ್ವ ಬಾಲನನ್ನು ನನ್ನ ಸ್ವಾಧೀನಕ್ಕೆ ತೆಗೆದುಕೊಳ್ಳುವೆ. ದೇವ, ಹಾಗೆ ಆಗಲಿ. ಹೋದ ರಥದಿವರು ಜಗಳವಾಡಲು ಸಹನವಿಲ್ಲದವರು ಈಗ ಯುದ್ಧ ಮಾಡಲು. ಮೊದಲದೇ ಕಂಡಳು ಹೂವಿಲ್ಲಿ
ಹಿಂದಿನ ವರವೆಂತಿಪ್ಪುದು ನಲ್ಲೆಯೊಳೀಗ ಇಂದಿದೆಲ್ಲವೊಂದಾದರೆ ಗೈಗಳು ಕನಸು ಕಂಡೆ ಈಗೋ
ಈ ಅಧಮನ ಮುಖಾವಲೋಕನ ಮಾಡಲಿಕ್ಕೂ ನನಗೆ ನಾಚಿಕೆಯಾಗುತ್ತದೆ. ಇದೆಲ್ಲ ನಿನ್ನದೇ ಮಾತ. ತನ್ನ ಪತ್ನಿಯನ್ನೇ ಈ ರೀತಿ ಅಪಮಾನಕ್ಕೀಡು ಮಾಡಿದ ನಿನ್ನ ಗಂಡ ಸತನಕ್ಕೆ ಧಿಕ್ಕಾರದಲ್ಲಿ. ಸಮಾಗಮದ ನವಪಲ್ಲವಗಳ ಮಿತ್ರತ್ವವನ್ನು ನೋಡಿ ನೀನು ಆನಂದ ಪಡುವುದನ್ನು
ಸಹಿಸಲಾರೆ ಸಹಿಸಲಾರೆ ಆ ಪಾಪಿ ಮನ್ಮಥನ ಕ್ಷಣಗಾತಿಯನ್ನು ನಾನು ಸಹಿಸಲಾರೆ ಸರಸಿರು ಹಾಕ್ಷಿ ನೋಡಿ ಸರಸಿರು ಹಾಕ್ಷಿ ಎತ್ತಿಕೊಂಡು ಹೋಗುತ್ತಿದ್ದನು ವಸಂತ
ನಿನ್ನ ಹೆಂಡತಿಯ ನಗರಿಸಿಕೊಂಡು ಹೋಗುತ್ತಿದ್ದರು. ದೇವಿ ನ್ಯಾಯ ದೇವಿ, ನನ್ನ ವಿಜ್ಞಾಪನೆಯನ್ನು ಸ್ವಲ್ಪ ಲಾಲಿಸಬೇಕು. ಈ ಜಯಂತನು ಕೈರವೆಯು ಕತ್ತು ಹೋಗುವ ಎಂದು ಸುಂದರಾಗಿ ಪತ್ನಿಯು ನನ್ನ ಸಂಗಡ ಕೇಳಿದಳು. ನಾನು ಇವರ ಬೆನ್ನಟ್ಟಿ ಈ ವನಕ್ಕೆ ಬಂದಿದ್ದೆ. ನನ್ನ ಮೇಲಿನ ಮೋಹದಿಂದಾಗಿ ಈ ಪತ್ನಿಯು ನನ್ನ ಸಂಗಡ ಬಂದಳು. ಆದರೆ ದೇವಿ, ಯಾವುದರಿಂದಲೂ ಏನೋ ತಿಳಿಯದು. ಇದಕ್ಕೆ ಕಾರಣವಿಲ್ಲದೆ ಬೇರೆ ಇಲ್ಲ. ನನಗೆ ಕೈರವೆಯಲ್ಲಿದ್ದ ಮೋಹವೆಲ್ಲ ಮಂಜಿನಂತೆ ಕರಗಿ ಹೋಯಿತು. ನನ್ನ ಪ್ರೀತಿಯೆಲ್ಲ ಪೂರ್ಣವಾಗಿ ಈ ಪತ್ನಿಯಲ್ಲಿ ನೆಲೆಗೊಂಡಿದೆ. ದೇವಿ, ನಾನು ಕೈರವೆಯನ್ನು ನೋಡುವುದಕ್ಕೆ ಮುಂಚೆ ಈ ಪತ್ನಿಯನ್ನು ಮೋಹಿಸಿದ್ದೆನು, ಮಾತು ಸಹ ಕೊಟ್ಟಿದ್ದೆನು. ರೋಗಿಗಳಿಗೆ ಅನ್ನದಲ್ಲಿ ಅರುಚು ಹುಟ್ಟುವಂತೆ ಮಧ್ಯಕಾಲದಲ್ಲಿ ಇವಳನ್ನು ಒಲ್ಲೆ ಎಂದಿದ್ದೆ. ಈಗ ಆ ರೋಗ ನಿವಾರಣೆಯಾಗಿ ಈಕೆಯ ಒಲಿದಿದೆ. ಮತ್ತೀಗ ಈಕೆಯ ಬಿರಿದಳಿಕೆಯಿಂದ ಅರ್ಪಿಸುತ್ತಿದ್ದೆನು. ಈಕೆಯ ಮೋಹವ ನಡೆಸುತ್ತೆ ಲೋಕದ ನಾವು ಕಣವೆಲೆಯನ್ನ ಕಾಲವ ನಡೆಸಿ ಶುಭೋದಯವುಳ್ಳ ಮೋಹಿತರೆ, ನಿಮ್ಮಲ್ಲಿ ಕಂಡದ್ದು ಸುರಕ್ಷಿತವಾಗಿದೆ. ಮುಂದೆ ಸಾವಧಾನವಾಗಿ ಈ ವಿಷಯವಾಗಿ ಮಾತನಾಡೋಣ. ಮೇನವ ದೇವಿ, ಇನ್ನು ಮುಂದೆ ನಿನ್ನ ಹಠವನ್ನು ಬಿಟ್ಟು ನಾನು ಹೇಳುವಂತೆ ಇವರು ಅಪೇಕ್ಷೆ ಪಡುವಂತೆ ಈ ಎರಡು ವಿವಾಹಗಳು ಇಂದು ನನ್ನ ವಿವಾಹದೊಂದಿಗೆ ವಸಂತ ಮಂಟಪದಲ್ಲಾದರು. ಈಗ ಬಿಸಿಲೇರುತ್ತಿರುವುದು, ಪೇಟೆಯ ವಿನೋದ ಬಿಲ್ಲಿಗೆ ಸಾಕು. ನೀವೆಲ್ಲ ಪಟ್ಟಣಕ್ಕೆ ನಡೆಯಿರಿ. ರಮಣ ಹೋಗೋಣ. ನಂಬಲು ಅಸಾಧ್ಯವಾದದ್ದನ್ನು ಕಂಡಂತಿದೆ. ದೂರದ ಬೆಟ್ಟವು ಮಂಜಿನ ಸಮೂಹದಂತೆ ಕಾಣುವ ರೀತಿ. ಅರೆದಿನದ ಕಣ್ಣಿಗೆ ಒಂದು ವಸ್ತು ಎರಡಾಗಿ ಕಾಣಿಸುತ್ತದೆ. ದಾರಿಯಲ್ಲಿ ಸಿಕ್ಕಿದ ಒಡವೆಯೋ ನಮ್ಮದೋ ನಮ್ಮದಲ್ಲವೋ ಎಂಬ ಭ್ರಾಂತಿಯನ್ನು ಸೃಷ್ಟಿಸುವ ರೀತಿ ಈ ವಸಂತನನ್ನು ನಾನು ಕಾಣುತ್ತಿರುವುದು. ಅಲ್ಲ, ಇದುವರೆಗೂ ನಾವು ಎಚ್ಚರವಾಗಿದ್ದು ನಿಜವೇ. ಮಹಾರಾಣಿ ಇಲ್ಲಿಗೆ ಬಂದಿದ್ದು ನಮ್ಮನ್ನು ಬರಹೇಳಿದಂತೆ ತೋರುವುದು, ಇದು ನಿಜವೇ. ನಮ್ಮ ತಂದೆಗೂ ಬಂದಂತಿದೆ. ವಸಂತ ಮಂಟಪಕ್ಕೆ ನಮ್ಮನ್ನು ಬರುವಂತೆ ಆಜ್ಞಾಪಿಸಿರಲ್ಲ. ಹೋ, ಹಾಗಾದರೆ ನಾವು ಎಚ್ಚರವಾಗಿದ್ದದ್ದು ನಿಜ. ಬನ್ನಿ ಹೋಗೋಣ. ದಾರಿಯಲ್ಲಿ ನಾವು ಕಂಡ ಆಶ್ಚರ್ಯಗಳನ್ನ ವಿವರಿಸೋಣ. ಪತ್ನಿ ನನ್ನ ಪಾರ್ಟ್ ಬಂದಾಗ ನನ್ನ ಕರೆ, ನಾನು ಬರ್ತೇನೆ. ನಾನು ಮುಂದೆ ಹೇಳಬೇಕಾಗ್ತು. ಇಲ್ಲೇ ಸುಂದರಿ ಲೀಲಾವತಿ ಚಂದುಳ್ಳಿ ಹೆಣ್ಣೆ ಗಜನಿಂಬೆ ಬಣ್ಣೆ ಬಾ ಮಾಲ ಕಣ್ಣೆ. ಮದುವೆ ಪ್ರಮೇಯ ಕಾಯ್ತಾ ಇತ್ತು ಕಬ್ಬಿನ ತಿಳಿಯ ಮಾರಾಟ.
ಚೆನ್ನಾಗಿರಬಹುದು ಸಾರಥಿ, ಇದನ್ನ ಆರಿಸಿ. ಯಾವ್ದಾದ್ರು ಆಗಬಹುದು,
ಮೇಲೆ ಅದನ್ನೇ ನೋಡಬೇಕೆನ್ನುವುದು ಕನಸು. ಶುದ್ಧ ಆಭಾಸವಾಗಿದ್ದರೆ ರಸಿಕರಾದ ಈ ಸಾಮಾನ್ಯ ಏನಂದುಕೊಂಡರು? ಪ್ರಿಯೆ, ಅಷ್ಟು ಆಭಾಸವಾಗಿರಲಾರದು. ಆನಂದವನ್ನುಂಟು ಮಾಡದೇ ಇರುವುದೇ ಆಭಾಸವು. ಅವರು ನಾಟಕದ ಗಂಧವನ್ನೇ ಅರಿತವರಲ್ಲವಂತೆ. ಕಾಂತೆ, ಅವರು ಆಡುವುದರಲ್ಲಿ ಏನೂ ಇಲ್ಲದಿದ್ದಾಗ್ಯೂ ನಮಗೋಸ್ಕರ ಅವರು ಪಟ್ಟಿರುವ ಶ್ರಮವನ್ನು ನೋಡಿದರೆ ನಮ್ಮ ಘನತೆಗೆ ಗೌರವ ಉಂಟು. ಅವರ ಆಭಾಸಗಳೇ ನಮಗೆ ಆನಂದಗಳಾಗಿವೆ. ನೀವೇ ನೋಡಿ ನೋಡಿ
ಅವರ ಪಾಲು ಮಾಡುವ ನಾನು ಹೋಗ್ತೇನೆ. ಹೌದು ಹೌದು ಪ್ರಿಯಾ, ಕಲಿ ಬುದ್ಧಿ ಹೇಳು. ನಾನು ಅಷ್ಟ ಹೋದರೆ ಇತ್ತ ಏನಾಗುವುದು? ಅಂತದ್ದೇನು ಆಗುವುದಿಲ್ಲ. ಓ ಹೆಂಗಸರನ್ನು ಹೇಗೆ ನಂಬುವುದು? ಅವರ ಮಗಳಲ್ಲ ಮಾವ ಪ್ರಿಯಾ, ನಿಮ್ಮ ಅಪ್ಪನಿಂದಲೇ ನನಗೆ ಈ ಗತಿ ಆದದ್ದು. ಮತ್ತೆ ಮಟ್ಟಿಗಿದೆ. ಪ್ರಿಯೆ, ಕಡೆಯವರೆಗೂ ನೋಡಿ ಹೇಳು, ಯಾವ ಯಾವ ಅರಸ ಹೇಗೆ ದಟ್ಟವಾಗಿರುವುದು?
ಮಹಾಪ್ರಭು ಕಡೆ ಕಡೆಗೆ ತುಂಬಾ ಸ್ವಾರಸ್ಯವಾಗಿದೆ. ನವರಸಗಳು ದಟ್ಟವಾಗಿರುವುದಲ್ಲದೆ ಗಟ್ಟಿಯೂ ಆಗಿರುವುದು. ನೀಚವಾದ ಪೆಟ್ಟಿಗೆ, ಮರಣದ ಮನೆಯೇ, ಮೃತ್ಯುವಿನ ಬಾಯೆ, ನರಕದ ಬಾಗಿಲೆ, ನನ್ನ ಹೆಂಡತಿಯನ್ನು ಇಟ್ಟುಕೊಂಡಿದ್ದೀಯಾ? ನಿನ್ನ ಹಲ್ಲುಗಳನ್ನು ಮುರಿಯುವೆ. ನಿನಗೆ ಇನ್ನೂ ಹೆಚ್ಚಾಗಿ ಆಹಾರವನ್ನು ಕೊಡುವೆನು. ಬನ್ನಿ
ನನ್ನ ಪಾಪದ ಕೊನೆಯ ಮನೆಯ ಮೇಲೆ ನೀನು ಅಲ್ಲಿ ಬೆಚ್ಚಗಿರುವಂತೆ ತಂತೆ Thank you.